ಹೌದಾ? ಇನ್ನು ಮುಂದಿನ ಅಪ್ಡೇಟ್ಸ್ಗಾಗಿ ಆಶಿಫೈ ಜಸ್ಟ್ ಬ್ಯಾಂಗ್ಳೂರ್ಗಳನ್ನ ಫಾಲೋ ಮಾಡಿ. ನಾವು ಸೆಂಟ್ ಮೇರಿಸ್ ಐಲ್ಯಾಂಡಿಗೆ ಹೋಗ್ತಾ ಇದ್ದೀವಿ ಗೈಸ್, ಬನ್ನಿ ಹೋಗುವ. ಎಲ್ರಿಗೂ ನಮಸ್ಕಾರ ಹಾಗೂ ನನ್ನ ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, ನಾನೀಗ ಐಲ್ಯಾಂಡಲ್ಲಿದ್ದೀನಿ. ಹಾಯ್ ಬ್ಯಾಂಗ್ಳೂರ್ ಹುಡುಗಿ. ಸೆಂಟ್ ಮೇರಿಸ್ ಐಲ್ಯಾಂಡಿಗೆ ಹೋಗ್ತಾ ಇದ್ದೀವಿ ಗೈಸ್, ಬನ್ನಿ ಹೋಗುವ. ಗೈಸ್ ಇದೆ ರಕ್ಷಿತನಾಗಿ. ಇವರಿಗೆ ರಕ್ಷಿತಾ ತೋರಿಸಿದೀವಿ, ಸೊ ಪ್ಲೀಸ್ ನೋಡಿ ಆಯ್ತಾ. ಐಲ್ಯಾಂಡ್ ಫೀಲ್ಸ್ ಅಲ್ಲಿ ಸೊ ಜಸ್ಟ್ ಫಾಲೋ ಅಸ್. ಇನ್ನು ಮುಂದಿನ ಅಪ್ಡೇಟ್ಸ್ಗಾಗಿ ಆಶಿಫೈ ಜಸ್ಟ್ ಬ್ಯಾಂಗ್ಳೂರ್ಗಳನ್ನ ಫಾಲೋ ಮಾಡಿ. ಹಾಯ್ ಫ್ರೆಂಡ್. ನಾರ್ಮಲ್ ಗೋವಾ ಹೇಳ್ತಾ ಬನ್ನಿ, ಎಲ್ಲ ಹೇಳ್ತಾ ಬನ್ನಿ. ಮೈನ್ ರೂವಾರಿ. ಹಾಯ್ ಸುಜಾನ್. ಹೀಗೆ ಮಾಡು ಮಂಜುನಾಥ್ ಕಾಮತ್. ಎಲ್ಲ ಬ್ಲಾಗರ್ಸ್ನವರು ನಾವೀಗ ಸೈಂಟ್ ಮೇರಿಸ್ಗೆ ಹೊರಟಿದ್ದೇವೆ. ಎಲ್ಲರೂ ತುಂಬ ಸಂತೋಷದಿಂದ ಸೈಂಟ್ ಮೇರಿಸ್ ಕಡೆಗೆ ಸಾಗ್ತಿದ್ದೇವೆ. ಭಾಳಷ್ಟು ಸಂತೋಷದ ನಗುವಿನೊಂದಿಗೆ ಹಾಗೂ ಒಬ್ಬರನ್ನೊಬ್ಬರನ್ನು ಕೈಕಾಲು ಎಳೆಯುತ್ತಾ ಕೇಕೆ ಹಾಕುತ್ತಾ ಎಲ್ಲರೂ ಸಾಗುತ್ತಿದ್ದೇವೆ. ಇಲ್ಲಿ ನೀವು ನೋಡ್ಬೋದು, ಎಲ್ಲರೂ ಖುಷಿಯಿಂದ ಸೈಂಟ್ ಮೇರಿಸ್ನೆಡೆಗೆ ಹೋಗ್ತಿದ್ದೇವೆ. ಅದರಲ್ಲಿ ಫೋಕಸ್ ರಾಘುನವರ ವಿಭಿನ್ನ ಶೈಲಿಯ ಒಂದು ನರ್ತನ ನೀವಿಲ್ಲಿ ಕಾಣ್ಬೋದು. ವಿಚಿತ್ರವಾದಂತಹ ನರ್ತನವಿದು. ಈಗಾಗಲೇ ನಾವು ಸೈಂಟ್ ಮೇರಿಸ್ ದ್ವೀಪಕ್ಕೆ ಬಂದಾಯಿತು. ಒಬ್ಬೊಬ್ಬರೇ ಎಲ್ಲರೂ ನಮ್ಮನ್ನು ಕರೆದುಕೊಂಡು ಹೋಗಲು ಬಂದಂತಹ ದೋಣಿಯಲ್ಲಿ ಇಳಿಯುತ್ತಿದ್ದೇವೆ. ನೀವೆಲ್ಲ ಕಾಣ್ಬೋದು ಇಲ್ಲಿ. ನಮ್ಮ ಉಡುಪಿಯ ಕಂಡೀರ ಅವರು ಸಮೇತ ಇದ್ದಾರೆ. ಹಾಗೂ ಉಳಿದ ಎಲ್ಲ ಸದಸ್ಯರು ಒಬ್ಬರಿಗೊಬ್ಬರು ಸಹಾಯ ಮಾಡುತ್ತಾ ಕೆಳಗೆ ಇಳಿದನ್ನು ನೀವಿಲ್ಲಿ ಕಾಣ್ಬೋದು. ಸ್ನೇಹಿತರೆ, ನಾನೀಗ ಸೈಂಟ್ ಮೇರಿಸ್ ಐಲ್ಯಾಂಡ್ ಇಲ್ಲಿಗೆಲ್ಲ ನಮ್ಮ ಬ್ಲಾಗರ್ ಗ್ರೂಪ್ ಎಲ್ಲ ಬಂದಿದೆ. ನೀವೆಲ್ಲ ನೋಡಿರ್ಬೋದು. ಎಲ್ಲರೂ ಸೈಂಟ್ ಮೇರಿಸ್ ಐಲ್ಯಾಂಡ್ ಬಂದಿದ್ದೇವೆ. ಈಗ ಎಲ್ಲ ಕಡೆ ಫೋಟೋಶೂಟ್ ಮಾಡ್ತಾ ಇದ್ದಾರೆ. ನೋಡೋಣ, ಭಾಳ ಸಮಯದ ನಂತರ ಬರೋದು ಇಲ್ಲಿಗೆ, ಹೇಗಿದೆ ಅಂತ ಹೇಳಿ ನೋಡೋಣ. ಇದು ಸೈಂಟ್ ಮೇರಿಸ್ ಐಲ್ಯಾಂಡ್ಗೆ ಹೋಗುವಂಥ ದಾರಿ. ಇಲ್ಲಿ ನೋಡ್ಬೋದು, ಕೆಲವರೆಲ್ಲ ಬರ್ತಾ ಇದ್ದಾರೆ. ನಾವೀಗ ಒಳಗೆ ಹೋಗ್ತಾ ಇದ್ದೇವೆ, ನೋಡೋಣ. ನಮ್ಮೆಲ್ಲ ಸದಸ್ಯರು ಆ ಕಡು ಬಿಸಿಲಿನಲ್ಲಿ ಸುಂದರವಾದ ಸೈಂಟ್ ಮೇರಿಸ್ನ ದೃಶ್ಯಗಳನ್ನು ನೋಡುತ್ತಾ ಅಲ್ಲಲ್ಲಿ ನೆರಳಿನಲ್ಲಿ ಸ್ವಲ್ಪ ನಿಂತುಕೊಂಡು ಆರಾಮ ಮಾಡಿಕೊಂಡು ಕೆಲವರು ಫೋಟೋ ತೆಗೆಸಿಕೊಂಡು ಹೋಗುವಂಥ ದೃಶ್ಯವನ್ನು ನೀವಿಲ್ಲಿ ನೋಡ್ಬೋದು. ಭಾಳಷ್ಟು ಸುಂದರವಾದ ದೃಶ್ಯ ಸೈಂಟ್ ಮೇರಿಸ್ನಲ್ಲಿದೆ ಸ್ನೇಹಿತರೆ. ಸುಂದರವಾದ ದ್ವೀಪ ಇದು. ಅತ್ಯಂತ ಬಿಸಿಲಿದೆ, ಕಡು ಬಿಸಿಲು. ಆದರೂ ಸಹ ಇಲ್ಲಿ ಒಂದು ಸುಂದರತೆಯನ್ನು ನೋಡೋಣ. ಡ್ರೋನಿನಲ್ಲಿ ಅತ್ಯಂತ ಸುಂದರವಾದ ದೃಶ್ಯಗಳನ್ನು ಸೆರೆ ಹಿಡಿಯುವಂಥ ಸುಜನ್ ಶೆಟ್ಟಿ ಅವರು ಸಹ ಇಂದು ತನ್ನ ಮೊಬೈಲ್ನಲ್ಲಿ ಈ ಸುಂದರವಾದ ದೃಶ್ಯವನ್ನು ಸೆರೆ ಹಿಡಿದು ಸಾಕ್ತಿರುವುದನ್ನು ನೀವಿಲ್ಲಿ ಕಾಣ್ಬೋದು. ಭಾಳಷ್ಟು ಸುಂದರದ ದೃಶ್ಯಗಳನ್ನು ಹಿಡಿಯುತ್ತಾ ಇಟ್ಟರೆ ತೋರಿಸಿದ್ದಾರೆ. ನಾನು ಸಹ ಅಲ್ಲಿಯ ಸುಂದರ ದೃಶ್ಯಗಳನ್ನು ಹಿಡಿಯುತ್ತಾ ಸಾಗುವುದನ್ನು ನೀವಿಲ್ಲಿ ಕಾಣ್ಬೋದು. ಇದನ್ನು ಸುಜನ್ ಅವರೇ ವಿಡಿಯೋ ಮಾಡಿದ್ದಾರೆ. ಇಲ್ಲಿ ಎಲ್ಲ ಸದಸ್ಯರು ಸುಂದರವಾದ ದೃಶ್ಯಗಳನ್ನು ನೋಡುತ್ತಾ ಕಲ್ಲುಗಳನ್ನು ದಾಟುತ್ತಾ ಸಾಗೋದನ್ನು ನೀವಿಲ್ಲಿ ಕಾಣ್ಬೋದು. ಸೈಂಟ್ ಮೇರಿಸ್ ಐಲ್ಯಾಂಡ್ನ ಒಳಗಡೆ ಹೋಗ್ತಿದ್ದೀವಿ. ಈಗ ಎಲ್ಲ ನಮ್ಮ ಬ್ಲಾಗರ್ಸ್ನ ನಡ್ಕೊಂಡು ಹೋಗ್ತಿದ್ದಾರೆ, ನೀವು ಕಾಣ್ಬೋದು. ಇಲ್ಲಿ ಬಹಳ ಬಿಸಿಲು. ಈ ಬಿಸಿಲಲ್ಲಿ ಕಟ್ಟಿಕೊಂಡು ಹೋಗ್ತಿದ್ದೇವೆ. ಈಗ ಸುಂದರವಾದ ಜಾಗ ಸೈಂಟ್ ಮೇರಿಸ್ನ ಈ ಜಾಗ.
ಸುಮ್ಮನೆ ಇಟ್ಕೊಂಡು ಬರ್ತೀವಿ. ಏನು ತೊಂದ್ರೆ ಇಲ್ಲ, ಬೀಳು. ಏ ಬಿದ್ಯಾ ಅಪ್ಪ, ಯಾರು ಬಿದ್ದದ್ದು? ಇಲ್ವಾ? ನಾವು ಬೀಳುದು ಪ್ರೀತಿಲ್ ಮಾತ್ರ. ಹೌದಾ? ಸುಮಾ ಭಟ್ ಅವರ ಸುಂದರ ಮಾತುಗಳಿಂದ ಅಲ್ಲಿಯ ಸುಂದರ ದೃಶ್ಯಗಳನ್ನು ನೋಡುತ್ತಾ ನಾವು ಸಾಕ್ತಿದ್ದೇವೆ. ಇಲ್ಲಿ ನೀವು ಕಾಣ್ಬೋದು ಭಾಳಷ್ಟು ಉತ್ತಮವಾದ ದೃಶ್ಯ ಸೈಂಟ್ ಮೇರಿಸ್ನಲ್ಲಿದೆ. ಇಲ್ಲಿ ತೋರುವಂಥ ದೃಶ್ಯ ಸ್ವತಃ ಸುಜನ್ ಶೆಟ್ಟಿ ಅವರು ಸೆರೆ ಹಿಡಿದಂಥ ದೃಶ್ಯ. ಅತ್ಯುತ್ತಮವಾದಂತಹ ಸೈಂಟ್ ಮೇರಿಸ್ ದ್ವೀಪದ ದೃಶ್ಯವನ್ನು ಸುಜನ್ ಶೆಟ್ಟಿ ಅವರು ಭಾಳ ಸುಂದರವಾಗಿ ಸೆರೆ ಹಿಡಿದಿದ್ದಾರೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು ಒಂದು ಪಕ್ಷಿ ನೋಟವನ್ನು. ಸುಂದರವಾದ ಸೈಂಟ್ ಮೇರಿಸ್ ನಿಮ್ಮನ್ನು ಕರೆಯುತ್ತಿದೆ ನೋಡಿ. ಇದು ಅತ್ಯದ್ಭುತವಾದ ದೃಶ್ಯ. ನೋಡಿದ್ರಲ್ಲ ಸ್ನೇಹಿತರೆ, ಅತ್ಯಂತ ಸುಂದರವಾದಂಥ ಸೈಂಟ್ ಮೇರಿಸ್ ಐಲ್ಯಾಂಡ್. ಎಲ್ಲರೂ ಬನ್ನಿ, ಇಲ್ಲಿಯ ಸುಂದರತೆಯನ್ನು ಕಾಣಿ ಅಂತ ಕೇಳ್ಕೊಳ್ತಾ ಇಂದಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ. ಬಾಯ್.